ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾ ಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ 2 ಸಾಲನ್ನು. ಬಹಳ ದಿನಗಳ ನಂತರ ಒಂದು ಅದ್ಭುತವಾದ ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸುತ್ತಿದ್ದೇನೆ. ಕೆಲವೊಮ್ಮೆ ಜೀವನದಲ್ಲಿ ನಾವು ಅತಿಯಾಗಿ ಪ್ರೀತಿಸಿದವರನ್ನು ಕಳೆದುಕೊಳ್ಳಬೇಕಾಗುತ್ತದೆ. ನಾವು ಕಳೆದುಕೊಳ್ಳುತ್ತೇವೆ ಅನ್ನುವುದಕ್ಕಿಂತ ಅವರು ನಮ್ಮನ್ನು ಬಿಟ್ಟು ಹೋಗುತ್ತಾರೆ ಎನ್ನುವುದರ ಮೇಲೆ ಈ ಕವನ ನಿಂತಿದೆ. ಅದು ಗೆಳೆತನವಾಗಿರಲಿ, ಬೇರೆ ಯಾವುದೇ ಸಂಬಂಧವಾಗಿರಲಿ, ಅವರು ಬಿಟ್ಟು ಹೋದಾಗ ಯಾವ ರೀತಿಯ ಅನುಭವವಾಗುತ್ತದೆ ಎನ್ನುವುದನ್ನು ಕವನದ ಮೂಲಕ ತಿಳಿಸಲು ಇಚ್ಛಿಸುತ್ತೇನೆ. ಇವತ್ತಿನ ನನ್ನ ಕವನದ ಶೀರ್ಷಿಕೆ ಜೀವನ ಮರ್ಮ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಆ ಕ್ಷಣ ಕಾಯುತ್ತಿದೆ ಮನ ಪ್ರತಿದಿನ. ಹೋದವರು ಮತ್ತೆ ಬಂದಾರೋ ಇಲ್ಲ, ಆದರೂ ಅವರ ಮೇಲಿನ ಪ್ರೀತಿ ನಿಲ್ಲುತ್ತಿಲ್ಲವಲ್ಲ, ಆದರೂ ಅವರ ಮೇಲಿನ ಪ್ರೀತಿ ನಿಲ್ಲುತ್ತಿಲ್ಲವಲ್ಲ. ತೋರಿಸಿದ ಪ್ರೀತಿಯೆಲ್ಲ ಹರಿಯುವ ನೀರಾಯಿತೆ, ಇಲ್ಲವೇ ಕೆರೆಯೊಳಗಿನ ಕಟ್ಟೆಯಲ್ಲಿ ಅಡಗಿರುವ ನೀರಾಯಿತೆ. ವಿಶ್ವಾಸದಿಂದ ಕೂಡಿಟ್ಟ ಪ್ರೀತಿ ತನ್ನದೆಲ್ಲವೆಂದು ಹೇಳಲಾಯಿತೆ, ನಮ್ಮೊಂದಿಗಿದ್ದು ನಿನ್ನದಲ್ಲವೆಂದು ಉತ್ತರ ಹೇಳದಂತಾಯಿತೆ. ನಮ್ಮೊಂದಿಗಿದ್ದು ನಿನ್ನದಲ್ಲವೆಂದು ಉತ್ತರ ಹೇಳಿದಂತಾಯಿತು. ಪ್ರಶ್ನೆಗೆ ಸರಿಯಾಗಿ ಉತ್ತರ ಸಿಗದೆ ಪ್ರತಿ ಕ್ಷಣ ಮನಸ್ಸಿನ್ನು ಕೊರಗಿದೆ, ಪ್ರತಿ ಕ್ಷಣ ಮನಸ್ಸಿನ್ನು ಕೊರಗಿದೆ. ಪ್ರಪಂಚದಲ್ಲಿ ಯಾರನ್ನು ನಂಬಬೇಕೆಂಬ ಪರಿಸ್ಥಿತಿಯಲ್ಲಿದೆ ಮನ. ಆದರೂ ಹೇಗಾದರೂ ಸಾಗಬೇಕಿದೆ ನಮ್ಮ ಜೀವನ ಜೀವನ ಜೀವನ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಇನ್ನು ಯಾವ ರೀತಿಯ ಕವನಗಳು ನಿಮಗೆ ಬೇಕೆಂದು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ನಾನು ಅದನ್ನು ಬರೆಯಲು ಪ್ರಯತ್ನಿಸುತ್ತೇನೆ. ಇನ್ನು ಉತ್ತಮವಾದ ಕವನಗಳ ಮೂಲಕ ನಿಮ್ಮ ಮನವನ್ನು ಗೆಲ್ಲಲು ಸದಾ ಪ್ರಯತ್ನಿಸುತ್ತೇನೆ. ಕಾರಂಜಿ. ಧನ್ಯವಾದಗಳು.